ಎಲ್ಲರಿಗೂ ನಮಸ್ಕಾರಗಳು. ಬದುಕೊಂದು ಜಟಕ ಬಂಡಿ, ವಿಧಿ ಅದರ ಸಾಹೇಬ. ಮದುವೆಗೋ ಮಸಣಕೋ ಹೋಗೆಂದು ಬಿಡುವೆವು ಮಂಕುತಿಮ್ಮ ಎಂಬ ಡಿವಿಜಿಯವರ ನುಡಿಯಂತೆ ಮಹಾರಾಜನಾಗಿ ಮೆರೆಯಲು ಅವಕಾಶವಿದ್ದರೂ ಸತ್ತು ಬೇರೆ ಪ್ರಾಣಿಗಳಿಗೆ ಆಹಾರವಾದ ನೀಲಿ ನರಿ ಕತೆ ಹೇಳ್ತೇನೆ. ಎಲ್ಲರೂ ಗಮನವಿಟ್ಟು ಕೇಳಿ. ದಕ್ಷಿಣ ಭಾರತದ ಕರುನಾಡು ರಾಜ್ಯದ ನೇತ್ರಾವತಿ ನದಿ ತೀರದಲ್ಲಿ ಒಂದು ಕಾಡು. ಆ ಕಾಡಿನಲ್ಲಿ ಉಗ್ರಕಂಠ ಎಂಬ ನರಿ ವಾಸವಾಗಿತ್ತಂತೆ. ಅದಕ್ಕೆ ಒಂದು ದಿನ ಹಸಿವೆ ತಿನ್ನೋಕೆ ಏನಾದ್ರೂ ಸಿಗತ್ತಾ ಅಂತ ಹುಡುಕುತ್ತಾ ಒಂದ್ ಹಳ್ಳಿಗೆ ಬಂತಂತೆ. ನರಿನ ನೋಡಿದ ತಕ್ಷಣ ಬೀದಿ ನಾಯಿಗಳೆಲ್ಲ ಅಂತ ಒಟ್ಟಿಸಿಕೊಂಡು ಬಂದಂತೆ. ನರಿ ಗಾಬರಿಯಿಂದ ಓಡ್ತಾ ಬಣ್ಣ ಹಾಕೋನೆ ಕಾಡಿನ ಮನೆಯೊಳಗೆ ಹೋಗಿ ಅಲ್ಲಿ ಸಿಕ್ಕೊಂಡು ಪುಟ್ಕೋಳಿ ಮರದ ಹಿಡ್ಕೊ ಬಂತಂತೆ. ಕಾಡಿನ ಮನೆ ನಾಯಿನೂ ಸಹ ಕಚ್ಚೋಕೆ ಬಂತಂತೆ. ನರಿ ಹಿಂದೂ ಯೋಚಿಸಿದೆ, ದಡಾರಂತ ಹಾರ್ತಂತೆ. ಗ್ರಹಚಾರ ಅದು ನೀಲಿ ಬಣ್ಣ ತುಂಬಿದ ಕಡಾರಿಯಾಗಿತ್ತಂತೆ. ಮುಡುಗೆದ್ದ ಮರುಗಳಿಗೆ ಅದು ನೀಲಿ ಬಣ್ಣದ ನರಿ ಆಯ್ತಂತೆ. ನಿದ್ದೆಯ ಲೋಕದ ಕನಸಿನ ಬೀದಿ ತಿರುಗಿದೆ, ತವಳಿದೆ, ತಪ್ಪಿತು ಹಾದಿ. ಮುಂದೆ ಕಾಣಿಸಿತೊಂದರಣ್ಯ, ಅನಂತವಾದುದು ವನ ವಿಸ್ತೀರ್ಣ ಎಂಬ ಡಿವಿಜಿಯವರ ನುಡಿಯಂತೆ ಸಂಕಟದ ಕಂಟಕದಲ್ಲಿ ಸಿಲುಕಿ ಮುಂದೇನು ಮಾಡಲಿ ಎಂದು ಯೋಚಿಸುತ್ತಿರುವಾಗ ನೀಲಿ ನರಿಗೆ ಥಟ್ಟನೆ ಒಂದು ಉಪಾಯ ಹೊಳಿತಂತೆ. ಈ ಕಾಡು ಪ್ರಾಣಿಗಳಿಗೆ ನಾನೇ ಮಹಾರಾಜನಾಗಿ ಮೆರೆಯಬೇಕು, ನಾನೇ ಮಹಾರಾಜನಾಗಿ ಕಾಲ ಕಳಿಬೇಕು ಎಂಬ ಹಂಬಲದಿಂದ ಭಾವುಕನ ಭಾವದಳು ಅವನೊಳುದಿಸಿದ ಒಲವು, ಆ ಒಲವಿಗನುಸಾರ ಆತ ಪಡೆಯುವ ಫಲವು ಎಂಬ ಭಗವಾನ್ ರಾಮಕೃಷ್ಣರ ನುಡಿ ಮುತ್ತಿನಂತೆ ವೇಷ ಧರಿಸಿ ಮನಸ್ಸಿದ್ದಲ್ಲಿ ಮಾರ್ಗವಿದೆ ಎಂಬಂತೆ ಮಹಾರಾಜನಾಗಿ ಹಾರಬಿತ್ತಂತೆ. ಈ ವಿಚಿತ್ರವಾದ ಪ್ರಾಣಿಯನ್ನು ನೋಡಿ ಎಲ್ಲ ಪ್ರಾಣಿಗಳಿಗೂ ಗಡಗಡ. ಒಂದು ದಿನ ಪ್ರಾಣಿ ಯಾವುದು, ಎಲ್ಲಿಂದ ಬಂತು, ಹೇಗೆ ಬಂತು ಎಂದು ಬಿಸಿ ಚರ್ಚೆ ನಡೆಯುತ್ತಿರುವಾಗ ಅಲ್ಲಿಗೆ ಬಂದು ಬಿಡ್ತಂತೆ. ಮುಂದೇನು ಕಾದಿದೆಯೋ ಎಂದು ಎಲ್ಲ ಪ್ರಾಣಿಗಳು ನಡುಗುತ್ತಾ ನಿಂತವು. ಎಲ್ಲರನ್ನು ಪ್ರೀತಿಯಿಂದ ಕರೆದು, ನನ್ನ ಪ್ರೀತಿಗೆ ಪಾತ್ರರಾದ ವನಜೀವಿಗಳೇ, ನಾನು ನಿಮ್ಮ ಮಹಾರಾಜ, ಜಗಜ್ಜನನಿಯಾದ ಪಾರ್ವತೀ ದೇವಿಯು ನನ್ನನ್ನು ನಿಮ್ಮ ಮಹಾರಾಜನನ್ನಾಗಿ ಮಾಡಿ ಕಳುಹಿಸಿದ್ದಾಳೆ. ನನ್ನ ಹೆಸರು ಉಗ್ರಕಂಠ ಎಂದು ಹೇಳಿಯೇ ಬಿಡ್ತಂತೆ. ಆಗ ಹುಲಿ, ಕರಡಿ, ಚಿರತೆ, ತೋಳ, ನರಿ ಮುಂತಾದ ಪ್ರಾಣಿಗಳು ಭಯ ಭಕ್ತಿಯಿಂದ ವಂದಿಸಿ ನಮ್ಮ ಬಲನ ಕೆಲಸವನ್ನು ಹಂಚಬಿಡಿ, ನಾವು ಯಶಸ್ವಿಯಿಂದ ಮಾಡಿ ಮುಗಿಸುತ್ತೇವೆ ಎಂದವಂತೆ. ಅಧಿಕಾರ ಮತದಿಂದ ಕೊಬ್ಬಿದ ನೀಲಿ ನರಿ, ಎಲ್ಲ ಸಿಂಹವೇ, ಎಂದಿನಿಂದ ನೀನ ನನ್ನ ಮುಖ್ಯಮಂತ್ರಿ? ಎಲೆ ಹುಲಿ ರಾಜನೇ, ಎಂದಿನಿಂದ ನೀನೇ ನನ್ನ ಸೇನಾಧಿಪತಿ. ಕಾಲಕ್ಕೂ ಆಹಾರವನ್ನು ತಂದೊಪ್ಪಿಸಬೇಕು. ಎಲೆ ಆನೆ, ಮಹಾದ್ವಾರದಲ್ಲಿ ನಿಂತು ಬಂದ ಅತಿಥಿಗಳನ್ನು ಸ್ವಾಗತಿಸಬೇಕು. ಯಾರನ್ನು ಒಳಬಿಡಬೇಕಿದ್ದರೂ ನನ್ನ ಅಪ್ಪಣೆ ಪಡೆಯಬೇಕು. ಹೆದರಿದಾನೆ, ಆಗಲಿ ಮಹಾಪ್ರಭು ಎಂದು ಸೊಂಡಿಲಾಡಿಸಿದಂತೆ. ಅಧಿಕಾರ ಮತದಿಂದ ಕೊಬ್ಬಿದ ನೀಲಿ ನರಿ ಕರಡಿ, ಚಿರತೆ, ತೋಳಗಳತ್ತ ತಿರುಗಿ ನೀವು ಕಾಡಿನಲ್ಲಿ ತಿರುಗಾಡುವ ರಾಜಭಟರು ಎನ್ನಿದಂತೆ. ಹೀಗೆ ರಾಜ ದರ್ಬಾರು ನಡೆಯುತ್ತಿರುವಾಗ ಹಾಡಿ ಕುಣಿದು ನೃತ್ಯ ಮನೋರಂಜನೆ ಕೊಡಲು ನರಿ ಹಾಗೂ ಕಾಡು ಪ್ರಾಣಿಗಳ ಬಾಳಕವಿರಲಿ ಎಂದಿದ್ದಂತೆ. ಹಾಗೆಯೇ ಚಂದ ಗಾಣಿಸಲು ವನಸ್ಪತಿಯೂ ಇರಲಿ ಎಂದಿದ್ದಂತೆ. ಮುಖ್ಯ ಪ್ರಾಣಿಗಳಿಂದ ಸಚಿವ ಸಂಪುಟ ಸಿದ್ಧವಾಯಿತಂತೆ. ಎಲ್ಲ ಪ್ರಾಣಿಗಳು ಜಯ ಘೋಷ ಮಾಡಿ ಮಹಾರಾಜನಿಗೆ ಜಯವಾಗಲಿ, ಆಕಾಶಕಾಯನಿಗೆ ಜಯವಾಗಲಿ, ನೀಲಿ ವರ್ಣನಿಗೆ ಶುಭವಾಗಲಿ ಎಂದು ಅಬ್ಬರಿಸುತ್ತಾ ಹೊರಟವಂತೆ. ಆಗ ಮರದ್ರೆ ನಮ್ಗೆ ಒಂದು ಪದವಿ ಮರಿಬೇಡಿ ಅಂತ ಒಂದು ಕರಡಿ ಬಂತಂತೆ. ಸಿಕ್ಕಿದ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು ನರಿ ಕರಡಿಯನ್ನು ಮಹಾಮಂತ್ರಿ ಪದವಿಯನ್ನು ಕೊಟ್ಟು
ಹೊಗಳು ಭಟನನ್ನಾಗಿ ನೇಮಿಸಿಕೊಂಡು ಬಿಡ್ತಂತೆ. ಮಹಾಮಂತ್ರಿವರ್ಯ, ನಿನ್ನ ಮಹಾರಾಜನ ಹಿರಿಮೆ ಗರಿಮೆಯನ್ನು ದೇಶದ ತುಂಬೆಲ್ಲ ಡೊಂಗೂರ ಸಾರುತ್ತ ಧರ್ಮ ಗುಣ ಕರ ಪ್ರಭಾತ ಕುಲ ದೀಪ ಸಪ್ತ ಪ್ರತಾಪ ಚಪ್ಪನ್ನ 57 ದೇಶದಲ್ಲಿಪ್ಪ ಕಪ್ಪ ಕಾಣಿಕೆ ಒಪ್ಪಗೊಂಡಿಪ್ಪ ಪ್ರಚಂಡ ಮಂತ್ರಿ ರಾಮ ಹರಿಪರ ವಿರಾಮ ಈ ಉಗ್ರಗಂಟ ಮಹಾಪ್ರಭು ಎಂದು ದೇಶದ ತುಂಬೆಲ್ಲ ಡೊಂಗೂರ ಸರು ಕಳಿಸಿಯೇ ಬಿಡ್ತಂತೆ. ಹೀಗೆ ಸಸೂತ್ರವಾಗಿ ರಾಜ ದರ್ಬಾರು ನಡೆಯುತ್ತಿರುವಾಗ ಹಾಡಿ ಕುಣಿದು ನೃತ್ಯ ಮನೋರಂಜನೆ ಕೊಡಲು ನರಿ ಹಾಗೂ ಕಾಡು ಪ್ರಾಣಿಗಳ ಬಳಗವಿರಲಿ ಎಂದಿತಂತೆ. ಹೀಗೆ ರಾಜ ದರ್ಬಾರು ನಡೆಯುತ್ತಿರುವಾಗ ನೀಲಿ ಬಣ್ಣದಿಂದ ಮುಳುಗೆದ್ದ ದಿನದಿಂದ ನೀಲಿ ನರಿ ಅಹಂಕಾರ ಮದದ ಮುಂದೆ ಹುಲಿ ಸಿಂಹಗಳೆಲ್ಲ ಬಾಲ ಮುಲಿಸುವ ಬೆಕ್ಕುಗಳಾದವಂತೆ. ಒಂದು ಮಧ್ಯಾಹ್ನ ರಾಜ ಭೋಜನದ ನಂತರ ಹಾಡಿ ಕುಣಿದು ನೃತ್ಯ ಮನೋರಂಜನೆ ಕೊಡಲು ಗೆಳೆಯ ರಾಜ ನರಿಗಳೆಲ್ಲ ಬಂದವಂತೆ. ತದ್ದಿಮಿ ತಕ್ಕದಿಮಿ ಹುಕೇ ಹೂ, ತದ್ದಿಮಿ ತಕ್ಕದಿಮಿ ಹುಕೇ ಹೂ, ತಾಳಕ್ಕೆ ತಕ್ಕ ಮೇಳ ಎಂದು ಹಾಡಿದವಂತೆ. ತಯ್ಯ ತಕ್ಕ ಹಾಡನ್ನು ಕೇಳುತ್ತಾ ನೃತ್ಯವನ್ನು ವೀಕ್ಷಿಸುತ್ತಾ ನರಿ ಮನೋರಂಜನೆ ಲೋಕದಲ್ಲಿ ತೇಲುತ್ತಾ ತನ್ನನ್ನು ತನ್ನ ಇರುವಿಕೆಯನ್ನೇ ಮೆರೆತ ನೀಲಿ ನರಿ ಯಾವ ಸ್ವಭಾವ ಯಾರಿಗೆ ಯಾವುದು ಇಷ್ಟವೋ ಅದನ್ನು ಅವರು ಬಿಡಲು ಸಾಧ್ಯವೇ ಇಲ್ಲ. ಹಾಗೆಯೇ ನರಿಯ ಮನಸ್ಸು ತಡೆಯಲೇ ಇಲ್ಲ. ಎಲ್ಲ ಸಜಾತಿ ಬಂಧರೊಂದಿಗೆ ನಮ್ಮವರೊಂದಿಗೆ ನಾನೇಕೆ ಸುಮ್ಮನಿರಬೇಕು ಎಂದು ನರ್ತಿಸಲು ಮುಂದಾಯಿತು. ಗೆಳೆಯರೆಲ್ಲ ಸೇರುವ ಒಂದುಗೂಡಿ ಹಾಡುವ, ಹಾಡುತ್ತಾ ನಲಿಯುವ, ನಲಿಯುತ್ತಾ ಕುಣಿಯುವ, ಹುಕೇ ಹೂ ಹುಕೇ ಹೂ ಎಂದು ಯಾವಾಗ ನರಿ ಕೂಗಿತೋ ಆಗ ಎಲ್ಲ ಪ್ರಾಣಿಗಳಿಗೂ ಗೊತ್ತಾಯಿತು, ಇಷ್ಟು ದಿನ ನಮ್ಮನ್ನು ಮೋಸ ಮಾಡಿದ್ದು ಈ ನರಿ, ಮಹಾರಾಜನಾಗಿ ಮೆರೆಯುತ್ತಿರುವುದು ಈ ನರಿ ಎಂದು ಎಲ್ಲ ಪ್ರಾಣಿಗಳಿಗೂ ಗೊತ್ತಾಯಿತು. ಗುರಿಯನ್ನು ಮರೆತಾಗ ದಾರುಣಿಯ ನಡುಗೆಯಲ್ಲಿ ಮೇರುವಿನ ಗುರಿ ಇರಲಿ ಮೇರುವನ್ನು ಮರೆತಂತೆ ನರಕಕ್ಕೆ ದಾರಿ ಎಂಬ ಆದಿಶಂಕರರ ಉಕ್ತಿಯಂತೆ ಇಷ್ಟು ದಿನ ಮಾಡಿದ ಗೌರವವೆಲ್ಲ ಮುಂಜಾನೆ ಮುಸುಕಿನಂತೆ ರುಸ್ ಎಂದು ನಾಶವಾಗಿ ಬಿಡ್ತಂತೆ. ನಮ್ಮನ್ನ ಜ್ಞಾನದ ಜಾಣ, ನಮ್ಮನ್ನ ಜ್ಞಾನದ ಜಾಣ ಎಂದು ಹಾಡುತ್ತಿದ್ದ ನರಿಯನ್ನು ಎಲ್ಲ ಪ್ರಾಣಿಗಳು ಹರಿದು ಹರಿದು ಹಂಚಿ ತಿಂದವಂತೆ. ಇಲ್ಲಿಗೆ ನರಿ ಕತೆ ಮುಗಿತಲ್ಲ, ಇಲ್ಲಿಗೆ ನಾ ಹೇಳು ಕತೆ.